ಆತ ಅಪರಕರ್ಮದಲ್ಲಿ ಪಾರಂಗತನಾಗಿದ್ದಾನೆ ಅಂದರೆ ಹೆಣವನ್ನು ಸುಡತಕ್ಕಂತಹ ಕಾರ್ಯಕ್ರಮದಲ್ಲಿ ಅವನು ಮಹಾಪಾರಂಗತ. ತೊಟ್ಟಿಲಂಗಡಿಯಲ್ಲಿ ಬೊಂಬು ತುಂಬ ಅಗ್ಗ. ತೊಟ್ಟಿಲು ಯಾವಾಗ ಬೇಕಾಗುತ್ತೆ? ಮಗು ಹುಟ್ಟಿದಾಗ ಬೇಕಾಗುತ್ತೆ. ಬೊಂಬು ಯಾವಾಗ ಬೇಕಾಗುತ್ತೆ? ಚಟ್ಟ ಕಟ್ಟಲಿಕ್ಕೆ ಬೇಕಾಗುತ್ತೆ. ಅಂದರೆ ಮೃತ್ಯು ಹಾಗೂ ಹುಟ್ಟು, ಪ್ರಭವ ಪ್ರಲಯ, ಇದೆರಡೂ ನಾನೇ. ಹುಟ್ಟನ್ನು ತಡೆಯಲಿಕ್ಕೆ ಆಗುವುದಿಲ್ಲ, ಸಾವನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಈ ಎರಡೂ ನನ್ನದೇ ಅಂತ ಇದ್ದಾನೆ ಕೃಷ್ಣ. ಇದನ್ನು ನೀನು ಅರ್ಥ ಮಾಡ್ಕೋ. ಈ ಹುಟ್ಟು ಹಾಗೂ ಸಾವು ನಿಂತಿರತಕ್ಕಂಥದ್ದು ಜೀವದ ಮೇಲೆ. ಈ ಜೀವ ಅಂದರೆ ಏನು? ಈ ಜೀವ ಅಂದರೆ ನಿನಗೇನಾದರೂ ಅರ್ಥ ಆಗಿದೆಯೋ? ಈ ಜೀವವನ್ನು ನೀವು ಅರ್ಥ ಮಾಡಿಕೊಂಡರೆ ಪರಾಪ್ರಕೃತಿಯನ್ನು ಅರ್ಥ ಮಾಡಿಕೊಂಡಂತೆ. ಪರಾಪ್ರಕೃತಿಯನ್ನು ಅರ್ಥ ಮಾಡಿಕೊಳ್ಳುವುದು ಅಂದರೆ ನನ್ನನ್ನು ಅರ್ಥ ಮಾಡಿಕೊಂಡಂತೆ. ಬಹಳ ಸರಳ, ಬಹಳ ಕ್ಲಿಷ್ಟ. ಕೃಷ್ಣನ ಏಳನೆಯ ಅಧ್ಯಾಯ ಜ್ಞಾನ ವಿಜ್ಞಾನ ಯೋಗ ನಮಗೆ ಅರ್ಥ ಆಗಬೇಕಾಗಿದ್ದರೆ ನಾವು ಬಹಳ ತಪಸ್ಸು ಮಾಡಬೇಕು. ಆ ಶ್ಲೋಕಗಳನ್ನು ಮತ್ತೆ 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 ವರ್ಷಗಳು ಓದಬೇಕು ನೀವು. ಆಗ ಯಾವಾಗಲೋ ಒಂದು ಸಲ ಆದರೂ ತನ್ನ ಗುಟ್ಟನ್ನು ಬಿಟ್ಟುಕೊಡುತ್ತೆ. ಸುಮ್ಮನೆ ಒಂದು ಎರಡು ಮೂರು ಸಲ ಓದಿರಾಗೋದಿಲ್ಲ, ಬಹಳ ಸಾವಿರ ಸಲ ಓದಬೇಕು ನೀವು. ಹೊಸ ಹೊಸ ಅರ್ಥಗಳನ್ನು ಆ ಶ್ಲೋಕಗಳು ಬಿಟ್ಟುಕೊಡಬೇಕಾಗಿದ್ದರೆ ನಾವು ಸದಾ ಅಧ್ಯಯನ ಮಾಡಬೇಕದನ್ನು. ಈಗ ನೋಡಿ ಈ ಮೂರು ವಾಕ್ಯಗಳನ್ನು. ಮೊದಲನೆಯ ವಾಕ್ಯ ಪರಾಪ್ರಕೃತಿ ಎನ್ನತಕ್ಕಂಥದ್ದು ಜೀವ. ಎರಡನೇ ವಾಕ್ಯ ಆ ಜೀವ ಅಂದರೆ ಅದನ್ನೇ ಆತ್ಮ ಅಂತ ಕರೆದಿದ್ದೇವೆ, ಅದನ್ನು ದರ್ಶನ ಮಾಡತಕ್ಕದ್ದೇ ಒಂದು ಸವಾಲು. ಮೂರನೆಯ ಹಂತ ಆ ಜೀವಾತ್ಮವೇ ಪರಮಾತ್ಮ ನಾನು, ಇದು ನನಗೆ ಖಚಿತ ಆಗಿಬಿಡಬೇಕು. ಆವಾಗ ಪರಾಪ್ರಕೃತಿ ಖಚಿತ ಆಗತ್ತೆ. ಪರಾಪ್ರಕೃತಿಯನ್ನು ದರ್ಶನ ಮಾಡತಕ್ಕದ್ದೇ ವಿಜ್ಞಾನ, ಅದೇ ವಿಶೇಷವಾದ ಜ್ಞಾನ. ರಸಾಯನಶಾಸ್ತ್ರವೋ ಭೌತಶಾಸ್ತ್ರವೋ ಅದ್ಯಾವುದೂ ಅಲ್ಲ, ಅದಿರಲಿ ಲೌಕಿಕದಲ್ಲದು ಅಂತ ಕೃಷ್ಣ ಜೀವಭೂತವನ್ನು ಅಂದರೆ ಭೂತಗಳ ಒಳಗೆ ಇರತಕ್ಕಂತಹ ಜೀವವನ್ನು ಪರಾಪ್ರಕೃತಿ ಅಂತ ಹೇಳಿದ. ಆ ಪರಾಪ್ರಕೃತಿಯನ್ನು ನಾವು ನೋಡಿಲ್ಲ. ಆರನೇ ಅಧ್ಯಾಯದಲ್ಲಿ ಮಾತನಾಡ್ತಾ ಇದ್ದಾಗ ಕೃಷ್ಣ ಇದೇ ಪರಾಪ್ರಕೃತಿಯ ಬಗ್ಗೆಯೇ ಬೇರೆ ಬೇರೆ ರೀತಿಯಲ್ಲಿ ಮಾತಾಡಿದ್ದಾನೆ. ಧ್ಯಾನ ಯೋಗದಲ್ಲಿ, ಆತ್ಮಸಂಯಮ ಯೋಗದಲ್ಲಿ, ಸಮಾಧಿ ಯೋಗದಲ್ಲಿ ಇದನ್ನೇ ಮಾತಾಡಿದ್ದಾನಾತ. ಆದರೆ ಬೇರೆಯ ಪದಗಳ ಮೂಲಕ ಹೇಳಿದ್ದಾನೆ. ನೀವು ಅಲ್ಲಿ ಅದು ಹಿಂದಿನ ವರ್ಷ ನಾನು ಮಾತಾಡಿದ್ದು, ಅದನ್ನು ನೀವು ಅಧ್ಯಯನ ಮಾಡಿದರೆ ನಿಮಗೆ ಪರಮಶಾಂತಿ ಎನ್ನುವುದು ಲಭ್ಯವಾಗತ್ತೆ. ಅವಾಗೇನು ಹೇಳ್ದ ಆತ? ನಾಸಿಕಾಗ್ರಂ ಸ್ವಂ ದಿಶಶ್ಚಾನವಲೋಕನಂ. ನೀವು ಹೇಗೆ ಕೂತ್ಕೋಬೇಕು, ಕೂತ್ಕೊಂಡು ಏನು ಮಾಡಬೇಕು, ಯಾವ ಸ್ಥಿತಿಯಲ್ಲಿರಬೇಕು, ಆವಾಗ ನಿಮ್ಮ ಕಣ್ಣುಗಳು ಹೇಗೆ. ನಾಸಿಕಾಗ್ರಂ ಕೃಷ್ಣ, ನಾನು ಸುಮಾರೊಂದು 25-30 ವರ್ಷಗಳಿಂದ ಭಗವದ್ಗೀತೆಯನ್ನು ಪ್ರತಿನಿತ್ಯ ಪಾರಾಯಣ ಮಾಡ್ತಾ ಇದ್ದೆ. ಈ ಒಂದು ಸವಾಲನ್ನು ಈ 30 ವರ್ಷಗಳಲ್ಲಿಯೂ ನನಗೆ ಸಾಧಿಸ್ಲಿಕ್ಕೆ ಸಾಧ್ಯ ಆಗಿಲ್ಲ. ಏನು? ನೀವು ಧ್ಯಾನಕ್ಕೆ ಕುಳಿತುಕೊಳ್ಳುವ ಮೂಲದಲ್ಲಿ ಕೃಷ್ಣ ಹೇಳ್ತಾನೆ ಹೇಗೆ ಕೂತ್ಕೋಬೇಕು, ಅದೆಲ್ಲ ಹೇಳಿದ್ದಾಯಿತು. ದಿಶಶ್ಚಾನವಲೋಕನಂ, ನಿಮ್ಮ ದಿಕ್ಕುಗಳನ್ನು ನೋಡದೆ, ಕಣ್ಣುಗಳು ಅಲ್ಲಿ ಇಲ್ಲಿ ಎಲ್ಲ ನೋಡದೆ. ನಾಸಿಕಾಗ್ರಂ ಅಂತ ಹೇಳ್ತಾನೆ. ಅದು ಹಿಂದಿನ ಸಲ ನಾನು ನಿಮ್ಗೆ ಹೇಳಿದ್ದೆ, ಈ ಸಲ ಮತ್ತೊಮ್ಮೆ ಹೇಳೋಣ. ಹಿಂದಿನ ಸಲ ಬರದೇ ಇದ್ದವ್ರಿಗೆ, ನೀವು ನಿಮ್ಮ ಸಾಧನೆ ಸಿದ್ಧಿಯಾಗಿದೆ ಅಂದರೆ ಅರ್ಥ ಏನು ಅಂದರೆ, ಏನಪ್ಪ ಅಂದರೆ ನಿಮ್ಮ ಮೂಗಿನ ತುದಿಯನ್ನು ನಿಮಗೆ ನೋಡಲಿಕ್ಕೆ ಸಾಧ್ಯ ಆಗಬೇಕು. ನಾಸಿಕಾಗ್ರಂ ಸ್ವಂ,
ನಮಗೆ ನನಗಾಗಿಲ್ಲಪ್ಪ, ನಾನು ಸಾವಿರಾರು ಜನ ಕೇಳಿದ್ದೇನೆ, ಯಾರಿಗೂ ಆಗಿಲ್ಲ, ನೀವು ಪ್ರಯತ್ನ ಪಡಿ ಅಂತ ಹೇಳಿದ್ದೆ. ನೀವು ಕೂತ್ಕೊಂಡು ನಿಮ್ಮ ಮೂಗಿನ ತುದಿ ನೋಡ್ರಿ, ಕಾಣಲ್ಲ. ಬೇರೆಯವ್ರ ಮೂಗಿನ ತುದಿ ಕಾಣುತ್ತೆ. ನಮ್ಮ ಕಣ್ಣುಗಳನ್ನು ಕೇಂದ್ರೀಕರಿಸಿ ನಮ್ಮ ಮೂಗಿನ ತುದಿ ಕಾಣಲ್ಲ. ಪ್ರಯತ್ನ ಪಡಿ, ನೀವು ಮೂಗಿನ ತುದಿ ನೋಡೋಕ್ಕೆ ಪ್ರಯತ್ನ ಪಡಿ. ಮೂಗು ಸೊಟ್ಟಾಗಿದ್ರೆ ಏನಾದರೂ ಕಾಣತ್ತೇನೋ ಗೊತ್ತಿಲ್ಲ ನನಗೆ. ನೆಟ್ಟಿಗಿರೋ ಮೂಗಿರೋರಿಗೆ ಅವರು ಮೂಗಿನ ತುದಿ ಕಾಣಲ್ಲ. ದಿಶಶ್ಚಾನವಲೋಕನಂ, ಆ ಕಡೆ ಈ ಕಡೆ ಎಲ್ಲ ನೋಡದೆ ನಾಸಿಕ ಅಗ್ರಂ, ನಾಸಿಕ ಅಂದರೆ ಮೂಗು, ಅಗ್ರ ಅಂದರೆ ತುದಿ. ಈ ನಾಸಿಕ ಅಗ್ರವನ್ನು ನೋಡಬೇಕು, ಅಲ್ಲೇ ಮೂಗು. ಆ ದೃಷ್ಟಿ ಧ್ಯಾನದಲ್ಲಿದ್ದಾಗ ಕಣ್ಣಿನ ದೃಷ್ಟಿ ಎಲ್ಲೇ ಇರಬೇಕು ಅಂದರೆ ಮೂಗಿನ ತುದಿಯಲ್ಲಿರಬೇಕು. ಇಟ್ಕೊಂಡು ನೋಡಿ ನೋಡೋಣ. ನಾನು 30 ವರ್ಷದಿಂದ ಪ್ರಯತ್ನ ಪಡ್ತೀನಿ, ಸಾಧ್ಯ ಆಗಿಲ್ಲ ನನಗೆ. ನಮಗೆ ಗೊತ್ತಿರೋ ಕನ್ನಡಿಯಲ್ಲಿ ಕಾಣಿಸೋ ಮೂಗಿನ ತುದಿನೇ ನೋಡೋಕ್ಕಾಗಲ್ಲ. ಇನ್ನು ಜೀವ ನೋಡೋಕ್ಕಾಗುತ್ತೇನು ರೀ? ನಾ ಆತ್ಮ ನೋಡೋದಕ್ಕಾಗುತ್ತೇನಪ್ಪ. ಮೈ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗಣ ಇವ. ಮೈ ಸರ್ವಂ ಇದಂ ಪ್ರೋತಂ ಸೂತ್ರೇ ಮಣಿಗಣ ಇವ. ಸೂತ್ರ ಅಂದರೆ ದಾರ. ಒಂದು ದಾರದಲ್ಲಿ ಮಣಿಗಳನ್ನು ಸೇರಿಸುವಂತೆ ನನ್ನಲ್ಲಿ ಕೃಷ್ಣ ಹೇಳ್ತಾ ಇದ್ದಾನೆ. ಮಯಿ, ನನ್ನಲ್ಲಿ ಈ ಇಡೀ ಜೀವಭೂತ ಅನ್ನೋದು ಸೇರಿಬಿಟ್ಟಿದೆ. ಭಾಳ ದೊಡ್ಡದೊಂದು ತತ್ವವನ್ನು ಕೃಷ್ಣ ಹೇಳ್ತಾ ಇದ್ದಾನೆ. ಭಾಳ ದೊಡ್ಡದೊಂದು ತತ್ವವನ್ನು ಹೇಳ್ತಾ ಇದ್ದಾನೆ. ಶ್ರೀ ಶ್ರೀ ಶಂಕರ ಭಗವತ್ಪಾದಾಚಾರ್ಯರು ಭದ್ರಿಕಾಶ್ರಮದಲ್ಲಿರತಕ್ಕಂಥ ವ್ಯಾಸ ಗುಹೆಯಲ್ಲಿ ಕುಳಿತುಕೊಂಡು ಭಗವದ್ಗೀತೆಗೆ ಭಾಷ್ಯವನ್ನು ಬರೆದ ಮೊಟ್ಟ ಮೊದಲನೆಯ ಸನ್ಯಾಸಿ. ಅವರು ಹಾಗೆ ಬರೀತಾ ಇದ್ದಾಗ ಅದ್ವೈತದ ಸಿದ್ಧಿಯನ್ನು ಮಾಡಿಕೊಳ್ಳಲಿಕ್ಕೆ ಈ ಶ್ಲೋಕಗಳನ್ನು ಆಧರಿಸ್ತಾರೆ. ಕೃಷ್ಣ ಹೇಳ್ತಾ ಇರತಕ್ಕಂಥ ಈ ಮಾತುಗಳನ್ನು ಆಧರಿಸಿ ಸೂತ್ರೇ ಮಣಿಗಣ ಇವ. ಒಂದು ಸೂತ್ರದಲ್ಲಿ, ಒಂದು ದಾರದಲ್ಲಿ ಮಣಿಗಳನ್ನು ಹೇಗೆ ಪೋಣಿಸಿದ್ದಾರೆಯೋ ಹಾಗೆ ಈ ಇಡೀ ಜಗತ್ತೇ ನನ್ನಲ್ಲಿ ಪೋಣಿಸಿಬಿಟ್ಟಿದೆ. ಈ ಇಡೀ ಜಗತ್ತೇ ನನ್ನಲ್ಲಿ ಪೋಣಿಸಿರುವಾಗ ಆ ಜಗತ್ತಿನ ಸಾರವೆಲ್ಲ ನಾನೇ. ಮುಂದೆ ಒಂದು ದೊಡ್ಡ ಪಟ್ಟಿ ಕೊಡ್ತಾನೆ ಅದು. ರಸೋಹಂ ಅಪ್ಸುಕವಂತೆಯ. ನೋಡಯ್ಯ, ಯಾವ್ಯಾವುದೋ ರಸಗಳಿದೆ. ಹಲಸಿನ ಹಣ್ಣಿನ ರಸ ಇದೆ, ಮಾವಿನ ಹಣ್ಣಿನ ರಸ ಇದೆ, ಬಾಳೆಹಣ್ಣಿನ ರಸ ಇದೆ. ರಸೋಹಂ ಅಪ್ಸುಕವಂತೆಯ, ಯಾವುದೇ ಹಣ್ಣಿನ ರಸದ ಒಳಗೆ ಇರತಕ್ಕಂಥ ಮಾಧುರ್ಯ ಇದೆಯಲ್ರಿ, ಅದು ನಾನು. ಬಲಂ ಬಲವತಾಂಚಾಹಂ ಕಾಮರಾಗ ವಿವರ್ಜಿತಂ ಧರ್ಮ ವಿರುದ್ಧೋ ಭೂತೇಶು ಕಾಮೋಸ್ಮಿ ಭರತರ್ಷಭ. ಇಲ್ಲಿಯ ತನಕ ದೊಡ್ಡ ಪಟ್ಟಿ ಇದೆ. ಎಲ್ಲರ ಒಳಗೆ, ಎಲ್ಲದರ ಒಳಗೆ ಯಾವುದು ಸಾರವಾಗಿದೆಯೋ ಅದು ನಾನು. ಪ್ರಭಾಸ್ಮಿ ಶಶಿ ಸೂರ್ಯಯೋ. ಶಶಿ ಅಂದರೆ ಚಂದ್ರ, ಸೂರ್ಯ. ಚಂದ್ರ ಹಾಗೂ ಸೂರ್ಯರ ಒಳಗೆ ಇರತಕ್ಕಂತಹ ಕಾಂತಿ, ಪ್ರಭೆ ಏನಿದೆ ಅದು ನಾನು ಅಂತಾನೆ. ಇದು ನಮಗೆ ಮೇಲ್ನೋಟಕ್ಕೆ ಅರ್ಥ ಆಗಲ್ಲ. ಇದು ಅರ್ಥ ಆಗಬೇಕಾಗಿದ್ದರೆ ಈಗ ನೋಡಿ, ಚಂದ್ರ, ಸೂರ್ಯ ಬಿಡಿ, ಸೂರ್ಯ ಹತ್ತಿರಕ್ಕೆ ಹೋಗೋಕ್ಕಾಗಲ್ಲ ನಮಗೆ. ಚಂದ್ರ, ಚಂದ್ರನ ಹತ್ತಿರಕ್ಕೆ ಹೋಗಿದ್ದೇವೆ ನಾನು. ಇಲ್ಲಿಂದ ಚಂದ್ರನನ್ನು ನೋಡಿದಾಗ, ಬಹಳ ಜನ ಯೋಚಿಸಿ ಇದನ್ನು, ಇಲ್ಲಿಂದ ಚಂದ್ರನನ್ನು ನೋಡಿದಾಗ ಆ ಚಂದ್ರ ಹೇಗ್ರಿ ಕಾಣಿಸ್ತಾನೆ? ಒಳ್ಳೆ ಬೆಣ್ಣೆಯ ಮುದ್ದೆಯಂತೆ ಕಾಣಿಸ್ತಾನೆ. ಚಂದ್ರ ಹೇಗ್ರಿ ಕಾಣಿಸ್ತಾನೆ? ಪ್ರಕಾಶಮಾನವಾಗಿ ಕಾಣಿಸ್ತಾನೆ. ಚಂದ್ರ ಹೇಗ್ರಿ ಕಾಣಿಸ್ತಾನೆ? ತಂಪಾಗಿ ಕಾಣಿಸ್ತಾನೆ. ದಯವಿಟ್ಟು ಮುಂದಿನ ವಾಕ್ಯವನ್ನು ದಾಖಲು ಮಾಡಿ. ನಾನು ಬಹಳ ವಿಜ್ಞಾನಿಗಳ ಜೊತೆಗೆ ಮಾತಾಡಿದ್ದೇನೆ ಇದನ್ನು. ಚಂದ್ರನಲ್ಲಿ ಇಳಿದರೆ, ಗಮನ ಇಟ್ಕೇಳಿ ಈ ವಾಕ್ಯನ, ಚಂದ್ರನಲ್ಲಿ ಇಳಿದರೆ ನಾವು ಇಲ್ಲಿಂದ ಏನೋ ನೋಡ್ತಾ ಇದ್ದೀವಲ್ಲ, ಆ ಬೆಳಕು, ಆ ತಂಪು, ಆ ಬಿಳುಪು, ಇದೆಲ್ಲ ಅದೇನೂ ಕಾಣಲ್ಲ. ಕಳ್ಳು, ಮಣ್ಣು, ಇಂಥದ್ದು ಕಾಣುತ್ತೆ ಅಷ್ಟೇ. ಭೂಮಿಯೂ ಅಷ್ಟೇ,
ಭೂಮಿ ನಮಗೆ ಹೇಗೆ ಕಾಣಿಸ್ತಾ ಇದೆ? ಅದೇ ಎಲ್ಲೋ ದೂರದಿಂದ ಹೋಗಿ ನೋಡಿದರೆ ಭೂಮಿ ಫಲವತ್ತಾಗಿ ಕೆಂಪಕ್ಕೆ ಕಾಣುತ್ತೆ. ಮಂಗಳಗ್ರಹ ಕೆಂಪಕ್ಕೆ ಕಾಣುತ್ತೆ. ಮಂಗಳಗ್ರಹದಲ್ಲೇ ಇಳಿದ್ರೆ ಅದೇನೂ ಕಾಣಲ್ಲ. ಅಂದರೆ ಅರ್ಥ ಏನಯ್ಯ ಅಂದರೆ ಅದು ಸಾರ, ಅದು ಸಾರಾಂಶ. ರಸೋಹಂ ಅಪ್ಸುಕೌಂತೆಯ, ದ್ರವ ಪದಾರ್ಥಗಳು ಏನೇನುಂಟೋ ಅವುಗಳಲ್ಲಿ ನಾನು ರಸವಾಗಿದ್ದೇನೆ. ಒಳಗಿರತಕ್ಕಂಥ ಪ್ರಧಾನವಾದ ಶಕ್ತಿ ನಾನು. ಹಾಗೆಯೇ ಜೀವಭೂತ ಮಹಾಬಾಹೋ, ಹೂವಿನೊಳಗೆ ಮಕರಂದ ಇರುವಂತೆ, ಹಣ್ಣಿನೊಳಗೆ ರಸ ಇರುವಂತೆ, ಸೂರ್ಯನಲ್ಲಿ ಕಾಂತಿ ಇರುವಂತೆ, ಪುರುಷರಲ್ಲಿ ಪೌರುಷ ಇರುವಂತೆ, ಶ್ರೀರ್ವಾಕ್ಚನಾರೀಣಾಂ ಸ್ತ್ರೀಯರಲ್ಲಿ ಆ ನಯಗಾರಿಕೆ, ಆ ಲಜ್ಜೆ ಅದೆಲ್ಲ ಇರುವಂತೆ ನಾನು ಭೂತಕೋಟಿಯಲ್ಲಿ ಜೀವವಾಗಿ ಇದ್ದೇನೆ. ಅರ್ಥ ಆಗ್ತಾ ಇದೆಯಾ ನಿಮಗೆ? ಅರ್ಥ ಆಗ್ತಾ ಇದೆಯೇನ್ರಿ? ಬಹಳ ಪ್ರಧಾನವಾದ್ದು, ಬಹಳ ಪ್ರಮುಖವಾದದ್ದು. ಈ ಮೂರು ವಾಕ್ಯಗಳಲ್ಲಿ ಒಂದು ಸೂತ್ರ ಇದೆ. ಒಂದು ಜೀವ, ಆ ಕಣ್ಣಿಗೆ ಕಾಣದ ಜೀವ ಇರತಕ್ಕಂಥ ಭೂತಕೋಟಿ ಶ್ರೀಕೃಷ್ಣ. ಶ್ರೀಕೃಷ್ಣನೋ ಈಶ್ವರನೋ ಕಾಳಮ್ಮನೋ ಹನುಮಂತರಾಯನೋ ಯಾವುದೋ ನೀವು ಇಷ್ಟಪಡ್ತಕ್ಕಂಥ ಒಂದು ದೈವ. ಯಾಕೆಂದರೆ ನಮಗೆ ಯಾರಿಗೂ ದೈವ ಗೊತ್ತಿಲ್ಲ, ನಾವು ಯಾರೂ ದೈವವನ್ನು ಕಂಡಿಲ್ಲ. ನೀವು ಕೃಷ್ಣ ಅನ್ನಿ, ರಾಮ ಅನ್ನಿ, ಶಿವ ಅನ್ನಿ, ಮೋಟಮ್ಮ ಅನ್ನಿ, ಮಾರಮ್ಮ ಅನ್ನಿ, ಯಾರಿಗೂ ಗೊತ್ತಿಲ್ಲ. ಅದು ಯಾರೂ ನಮ್ಮ ನಮ್ಮ ನಂಬಿಕೆ, ನಮ್ಮ ನಮ್ಮ ವಿಶ್ವಾಸ, ನಾವು ನಮಗೆ ಗೌರವ ಕೊಡ್ತಾ ಇರತಕ್ಕಂಥದ್ದು, ನಾವು ಅದಕ್ಕೆ ಮಹಾ ಮಹತ್ವವನ್ನು ಕೊಡ್ತಾ ಇರತಕ್ಕಂಥದ್ದು ದೈವ ಅಂತ ಒಪ್ಪಿಕೊಂಡು ಬಿಟ್ಟಿದ್ದೇವೆ. ನಾವು ಯಾರೂ ದೈವವನ್ನು ಕಂಡಿಲ್ಲ. ಆದ್ದರಿಂದ ನಾವು ಒಪ್ಪಿರತಕ್ಕಂತಹ ದೈವ ಯಾವುದದು? ಅದು ಜೀವ. ಅದೇ ವಿಶೇಷವಾದ ಜ್ಞಾನ. ಆ ಜೀವ ಅನ್ನತಕ್ಕಂಥದ್ದು ಇಡೀ ಮಾನವ ಕೋಟಿಯಲ್ಲಿ ಇದೆ. ಆ ಮಾನವ ಕೋಟಿಯಲ್ಲಿ ಇರತಕ್ಕಂತಹ ಜೀವವೇ ನಾನು. ಶ್ರೀಕೃಷ್ಣ ಯಾವ ಸಿದ್ಧಾಂತವನ್ನು ಪ್ರಕಟಪಡಿಸುತ್ತಿದ್ದಾನೆ ಅಂದರೆ, ಸ್ವಾಮಿ ಕಲ್ಕೂರಲ್ಲಿ ಕೂತಿದ್ದಾರೆ, ಹರಿಕೃಷ್ಣ ಪುನರೂರಲ್ಲಿ ಕೂತಿದ್ದಾರೆ, ನಮ್ಮ ಕೃಷ್ಣ ಶೆಟ್ಟರು ಅಲ್ಲಿ ಕೂತಿದ್ದಾರೆ. ಒಬ್ಬೊಬ್ಬರ ಅಪರಾ ಪ್ರಕೃತಿ ಬೇರೆ ಬೇರೆ ಇದೆ. ಆದರೆ ಆ ಮೂರು ಜನ ಇರತಕ್ಕ 30 ಜನ, 300 ಜನ, 300 ಕೋಟಿ ಜನ, ಅವರ ಅಪರಾ ಪ್ರಕೃತಿಗಳು ಬೇರೆ. ಆದರೆ ಪರಾಪ್ರಕೃತಿ ಇದೆಯಲ್ಲ ಜೀವ ಅನ್ನತಕ್ಕಂಥದ್ದು, ಅದು ಕಲ್ಕೂರವರಲ್ಲೂ ಜೀವ ಇದೆ, ಪುನರೂರಲ್ಲೂ ಜೀವ ಇದೆ, ಶೆಟ್ಟರಲ್ಲೂ ಜೀವ ಇದೆ. ಆ ಜೀವ ಅನ್ನೋದು ಸಮಾನವಾಗಿದೆ. ಆ ಜೀವವೇ ನಾನಯ್ಯ ಅಂತ ಹೇಳ್ತಾ ಇದ್ದಾನೆ ಆತ. ಅದಕ್ಕೆ ರಸೋಹಮ ಪುಸ್ತಕವಂತೆಯ, ಬಾಳೆಹಣ್ಣಿನ ರಸ ಬೇರೆ, ಮಾವಿನಹಣ್ಣಿನ ರಸ ಬೇರೆ, ಎಲ್ಲ ಬೇರೆ ಬೇರೆಯೇ, ಆದರೆಲ್ಲವೂ ಖಾರ ಅಲ್ಲ, ಎಲ್ಲವೂ ಹುಳಿಯಲ್ಲ, ಎಲ್ಲವೂ ಒಗರಲ್ಲ, ಎಲ್ಲವೂ ಸಿಹಿಯಾಗಿದೆ. ಆ ಸಿಹಿ ಎನ್ನುವುದು ನಾನು. ಬಹಳ ದೊಡ್ಡ ತತ್ವ ಇದು. ಸಮಾನತಾ ಬೋಧನೆಯನ್ನು ಶ್ರೀಕೃಷ್ಣ 7ನೇ ಅಧ್ಯಾಯದಲ್ಲಿ ಅತ್ಯಂತ ಸಮರ್ಥವಾಗಿ ಮಂಡನೆ ಮಾಡ್ತಾನೆ. ಈಗಾಗಲೇ 2ನೇ ಅಧ್ಯಾಯದಲ್ಲಿ ಹೇಳಿಬಿಟ್ಟಿದ್ದ, ಪಂಡಿತ ಅಂದರೆ ಏನು ಅಂತ. ಪಂಡಿತಾಹ ಸಮ ದೃಷ್ಟಿನಃ, ಪಂಡಿತ ಅನ್ನತಕ್ಕಂಥವನಿಗೆ ಸಮಾನವಾಗಿರತಕ್ಕಂಥ ದೃಷ್ಟಿ ಇರಬೇಕು. ವಿದ್ಯಾ ವಿನಯ ಸಂಪನ್ನೇ, ಬ್ರಾಹ್ಮಣೇ, ಗವಿ, ಹಸ್ತಿನಿ, ಶುನಿ ಚೈವ, ಸ್ವಪಾಕೇಚ, ಪಂಡಿತಾಹ ಸಮದರ್ಶಿನಃ. ವಿದ್ಯಾವಿನಯ ಸಂಪನ್ನನಾಗಿರತಕ್ಕಂಥ ಒಬ್ಬ ವ್ಯಕ್ತಿ, ಬ್ರಾಹ್ಮಣ ಅನ್ನುವನೊಬ್ಬನು, ಗವಿ ಅಂದರೆ ಹಸು, ಹಸ್ತಿನಿ ಅಂದರೆ ಆನೆ, ಶುನಿ ಅಂದರೆ ನಾಯಿ, ಸ್ವಪಾಕೇಚ ಅಂದರೆ ಚಂಡಾಲ.
ಈ ಆರು ಬೇರೆ ಬೇರೆ ಎರಡನೇ ಅಧ್ಯಾಯದಲ್ಲಿ ಸಾಂಖ್ಯ ಯೋಗದಲ್ಲಿ ಹೇಳಿಬಿಟ್ಟಿದ್ದಾನೆ ಕೃಷ್ಣ, ಅದನ್ನು ಇಲ್ಲಿ ಸಾಧಿಸಿ ತೋರಿಸ್ತಾ ಇದ್ದಾನೆ. ಅದು